ನಮಸ್ತೆ. ಇವತ್ತು ನಾವು ಆಂತರಿಕವಾಗಿ ಸೇವನೆ ಮಾಡಬಹುದಾದಂತಹ ಒಂದು ಆ್ಯಂಟಿ ಏಜಿಂಗ್ ಟೀಯನ್ನು ಮಾಡ್ಕೊಂಡು ಕುಡಿಯೋಣ. ಏನಿದು ಆ್ಯಂಟಿ ಏಜಿಂಗ್ ಟೀ ಅಂದರೆ, ಮುಪ್ಪನ್ನು ಮುಂದೂಡುವಂತಹ ಒಂದು ಅದ್ಭುತವಾದಂತಹ ಚಹಾ. ಮುಪ್ಪನ್ನು ಹೇಗೆ ಮುಂದೂಡೋದು? ಮುಪ್ಪು ಯಾವಾಗ ಮುಂದೂಡಬಹುದು ಅಂದರೆ, ಶರೀರದಲ್ಲಿ ಆರೋಗ್ಯ ದೃಢಕಾಯವಾಗಿದ್ದಾಗ ಮಾತ್ರ ಸಾಧ್ಯ. ಅದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಏನು ಅಂತೀರಾ? ಕೇವಲ ಬಿಸಾಕುವಂತಹ ಸಿಪ್ಪೆಗಳು. ಈ ಸಿಪ್ಪೆಗಳನ್ನು ಬಳಕೆ ಮಾಡಿ ನಾವು ಒಂದು ಟೀಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಸೇವನೆ ಮಾಡೋದರಿಂದ ನಮ್ಮ ಆರೋಗ್ಯ ದೃಢಕಾಯವಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದಾಗ ಮಾತ್ರ ಮುಖದಲ್ಲಿ ಸುಕ್ಕುಗಳು ಬರೋದಿಲ್ಲ, ಮುಖದಲ್ಲಿ ಕಾಂತಿಯುಕ್ತವಾಗಿರುತ್ತೆ, ಮತ್ತು ಮುಖ ನೋಡುವಾಗಲೇ ಗೊತ್ತಾಗುತ್ತೆ ರೋಗದ ಛಾಯೆ ಇದೆಯಾ, ಆರೋಗ್ಯದ ಛಾಯೆ ಇದೆಯಾ ಅನ್ನುವಂಥದ್ದು ಮುಖನೇ ಹೇಳಿಬಿಡುತ್ತೆ. ಅಂತಹ ಅದ್ಭುತವಾದ ಟೀ ಮಾಡೋದಕ್ಕೆ ಬೇಕಾಗುವಂತಹ ಪದಾರ್ಥಗಳು ಯಾವ್ಯಾವುದು? ಇದರಲ್ಲಿ ನಾವು ಕೇವಲ 4 ಪದಾರ್ಥವನ್ನು ತೆಗೆದುಕೊಂಡಿದ್ದೀವಿ. ಮೊದಲನೇದಾಗಿ ಕಿತ್ತಲೆ ಹಣ್ಣಿನ ಸಿಪ್ಪೆಗಳನ್ನು ತೆಗೆದುಕೊಂಡಿದ್ದೀವಿ. ಎಷ್ಟೊಂದು ಹಣ್ಣು ತಿಂದಿವೆ ಅಲ್ವಾ, 3 ತಿಂಗಳಿಂದ ಸಿಪ್ಪೆಗಳೆಲ್ಲ ಎಲ್ಲಿ ಹೋಯಿತು? ಎಲ್ಲ ಕಸದ ಡಬ್ಬಕ್ಕೆ ಹೋಯಿತು ನೋಡಿ. ಅದರಿಂದ ಅದ್ಭುತವಾದಂತಹ ಔಷಧಿ ಗುಣ ಇರತಕ್ಕಂಥದ್ದು. ಇನ್ನು ನಿಂಬೆ ಹಣ್ಣಿನ ಸಿಪ್ಪೆಯನ್ನು ತೆಗೆದುಕೊಂಡಿದ್ದೀವಿ. ನಿಂಬೆ ಹಣ್ಣಿನ ಸಿಪ್ಪೆ ಪ್ರತಿನಿತ್ಯ ಕನಿಷ್ಠ ಪಕ್ಷ ಎಲ್ಲರ ಮನೆಯಲ್ಲೂ ಒಂದು ನಿಂಬೆ ಹಣ್ಣಿನ ಸಿಪ್ಪೆ ಕಸದ ಡಬ್ಬವನ್ನು ಸೇರುತ್ತೆ. ಅದನ್ನು ಕೂಡ ತೆಗೆದುಕೊಂಡಿದ್ದೀವಿ. ಆದರೆ ಒಂದೇ ಒಂದು ವಿಶೇಷವಾದ ಪದಾರ್ಥ ತೊಗೊಂಡಿದ್ದೀವಿ, ಅದು ಆರೆಗಾನೋ ಪೌಡರು. ಈ ಆರೆಗಾನೋ ಅನ್ನೋದ್ರದ್ದು ಬಹಳ ವಿಶೇಷತೆ ಇದೆ, ಅದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಇದರ ಜೊತೆಗೆ ಸ್ವಲ್ಪ ಜೇನಿನ ಮಿಶ್ರಣವನ್ನು ಕೊನೆಯಲ್ಲಿ ಮಾಡಿಕೊಳ್ಳೋಣ. ಅದಕ್ಕೆ ಇವಾಗ ಈ ಪದಾರ್ಥಗಳನ್ನೆಲ್ಲ ಬಳಸಿ ಟೀಯನ್ನು ಹೇಗೆ ಮಾಡೋದು ಅದನ್ನು ಕಲ್ತ್ಕೊಳ್ಳೋಣ. ಮೊದಲಿಗೆ ಪಾತ್ರೆಯನ್ನು ಒಲೆ ಮೇಲಿಡೋಣ. ಇದಕ್ಕೆ ಸ್ವಲ್ಪ ಕಿತ್ತಲೆ ಹಣ್ಣಿನ ಸಿಪ್ಪೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಒಂದೆರಡು ನಿಂಬೆಹಣ್ಣಿನ ಸಿಪ್ಪೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಆರೆಗಾನ 1-2 ಚಮಚದಷ್ಟು ಹಾಕ್ಕೊಳ್ಳೋಣ. ಇದು ಒಂದು 5 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಆರೆಗಾನ ಎಲ್ಲಿ ಹುಡ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನೂ ತಲೆ ಕೆಡಿಸ್ಕೋಬೇಡಿ. ಇದು ಪಟ್ಟಣದ ಪ್ರದೇಶಗಳಲ್ಲಿ ಎಲ್ಲ ಕಡೆಯೂ ಸುಲಭವಾಗಿ ಸಿಕ್ಕುವಂಥದ್ದು. ಗ್ರಾಮಾಂತರ ಪ್ರದೇಶಗಳಲ್ಲಿ ಸ್ವಲ್ಪ ಸಿಕ್ಕೋದು ದುರ್ಲಭ ಇರಬಹುದು. ಆದರೆ ಎಲ್ಲರಿಗೂ ಕೂಡ ಸುಲಭ ಸಾಧ್ಯವಾಗಿ ಸಿಕ್ಕುವಂತಹ ಪದಾರ್ಥವೇ ಆಗಿದೆ. ಹಾಗಾಗಿ ಇದನ್ನು ಕೂಡ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಂತಹ ಅದ್ಭುತವಾದ ಶಕ್ತಿ ಇದೆ ಅಂದರೆ, ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ, ಮತ್ತು ನ್ಯಾಚುರಲ್ ಆ್ಯಂಟಿಬಯೋಟಿಕ್ ಇದೆ ಇದರಲ್ಲಿ. ಅಂದರೆ ನಾವು ಆ್ಯಂಟಿಬಯೋಟಿಕ್ ಅಂದರೆ ಕೇವಲ ಕ್ಯಾಪ್ಸುಲ್ಗಳನ್ನು ಮಾತ್ರೆಗಳನ್ನೇ ತಿನ್ನಬೇಕು ಅಂತ ಅಂದ್ಕೊಂಡಿರ್ತೀವಲ್ವ. ಆದರೆ ಪ್ರಾಕೃತಿಕವಾಗಿಯೂ ಕೂಡ ನಮಗೆ ಬೇಕಾದಷ್ಟು ಪದಾರ್ಥಗಳಲ್ಲಿ ಈ ಆ್ಯಂಟಿಬಯೋಟಿಕ್ನಂತಹ ಗುಣಗಳು ಇರತಕ್ಕಂತಹ ಪದಾರ್ಥ ಸಿಕ್ಕತ್ತೆ. ಅದರಲ್ಲಿ ಈ ಆರೆಗಾನೋ ಅನ್ನೋವಂಥದ್ದು ಕೂಡ ಒಂದಾಗಿರುತ್ತೆ. ಮತ್ತು ಆ್ಯಂಟಿಸೆಪ್ಟಿಕ್ ಕೂಡ ಹೌದು ಇದು. ಇದೆಲ್ಲದರ ಜೊತೆಗೆ ಒಂಥರ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ಹೆಚ್ಚಿನ ಮಾನಸಿಕ ಒತ್ತಡವನ್ನು ಇದು ಕಡಿಮೆ ಮಾಡೋದರಲ್ಲಿ ಬಹಳ ಸಹಾಯವನ್ನು ಮಾಡ್ತಕ್ಕಂಥದ್ದು, ಮನಸ್ಸನ್ನು ಶಾಂತ ರೀತಿಯಲ್ಲಿ ಇಡೋದಕ್ಕೆ ಸಾಧ್ಯವಾಗುವಂಥದ್ದು. ಇದೇ ಇದರಲ್ಲಿ ಇರತಕ್ಕಂತಹ ಗುಟ್ಟು. ಯಾಕೆ ಅಂದರೆ, ಮನುಷ್ಯ ಯಾವಾಗ ಬಹಳ ಬೇಗ ವಯಸ್ಸಾದಂತೆ ಕಾಣಿಸ್ತಾನೆ ಅಂದರೆ, ಚಿಂತೆಯ ಗೂಡಾದಾಗ, ಮನಸ್ಸು ಚಿಂತೆಯ ಗೂಡಾದಾಗ ಅವನು 40 ವರ್ಷಕ್ಕೇ 60 ವರ್ಷದ ರೀತಿಯಲ್ಲಿ ಕಾಣುವಂತಹ ಸಾಧ್ಯತೆ ಇರುತ್ತೆ. ಇದು ಮನಸ್ಸು ಬಹಳ ನಿರ್ಮಲವಾಗಿದ್ದಾಗ ಮಾತ್ರ ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರೋದಕ್ಕೆ ಸಾಧ್ಯ. ಅಂತಹ ಮನಸ್ಸನ್ನು ನಿರ್ಮಲವಾಗಿಡೋದಕ್ಕೆ ಮತ್ತು ಶಾಂತಿಯುತವಾಗಿಡೋದಕ್ಕೆ, ಯಾವುದೇ ರೀತಿಯ ಒತ್ತಡವನ್ನು ಕೂಡ ಇಲ್ಲದೇ ಇರೋ ರೀತಿ ಮಾಡೋದಕ್ಕೆ ಈ ಒಂದು ಆರೆಗಾನ ನಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ನಾವು ಇವತ್ತು ಅದನ್ನು ಈ ಒಂದು ಟೀಗೆ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ವಿಟಮಿನ್ ಸಿ ಯಾವುದರಲ್ಲೂ ಸಮೃದ್ಧವಾಗಿದೆ? ಕಿತ್ತಲೆ ಹಣ್ಣು ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿರ್ತಕ್ಕಂಥದ್ದು. ವಿಟಮಿನ್ ಸಿ ಇರೋದ್ರಿಂದ ಈ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚು ಬರುತ್ತೆ ಶರೀರಕ್ಕೆ. ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ವೈರಾಣುಗಳು ನಮ್ಮ ಶರೀರವನ್ನು ಹೊಕ್ಕಾಗ ಅದರ ಜೊತೆಯಲ್ಲಿ ಹೋರಾಡುವಂತಹ ಶಕ್ತಿಯನ್ನು ಈ ಎರಡೂ ಸಿಪ್ಪೆ ನಮಗೆ ತಂದು ಕೊಡುತ್ತೆ.
ಕಿತ್ತಲೆ ಹಣ್ಣಿಗಿನ್ನ ಕಿತ್ತಲೆ ಹಣ್ಣಿನ ಸಿಪ್ಪೆಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದೆ. ಮತ್ತು ನಿಂಬೆಹಣ್ಣಿನ ಸಿಪ್ಪೆಯಲ್ಲೂ ಕೂಡ ವಿಟಮಿನ್ ಸಿ ಸಮೃದ್ಧವಾಗಿದೆ. ಹಾಗಾಗಿ ಕೇವಲ ಸಿಪ್ಪೆಯನ್ನು ಮಾತ್ರ ನಾವಿವತ್ತು ಬಳಕೆಯನ್ನು ಮಾಡಿದ್ವಿ. ಇವು ಮೂರು ಸೇರಿರುವಂತಹ ಮಿಶ್ರಣದ ಈ ಟೀ ಕುಡಿಯೋದ್ರಿಂದ ಮುದಿತನವನ್ನು ಮುಂದೂಡೋದಕ್ಕೆ ಸಹಾಯವಾಗುತ್ತೆ, ಚರ್ಮಕ್ಕೆ ಒಳ್ಳೆಯ ಕಾಂತಿ ಬರುತ್ತೆ. ಕೇವಲ ಕಿತ್ತಲೆ ಹಣ್ಣಿನ ಸಿಪ್ಪೆಯನ್ನು ಹಿಂಗೆ ಮಡಿಸಿ ಮುಖಕ್ಕೆಲ್ಲ ಉಜ್ಜಿಕೊಂಡ್ರೆ ಸಾಕು, ಮುಖದ ಕಾಂತಿ ಬದಲಾಗಿ ಹೋಗುತ್ತೆ. ಇನ್ನಂಥದ್ದನ್ನು ನಾವು ಹೊಟ್ಟೆಗೆ ಸೇವನೆ ಮಾಡಿದಾಗ ಒಳಗಡೆಯಿಂದ ರಕ್ತ ಶುದ್ಧಿಯಾಗುತ್ತೆ, ಚರ್ಮಕ್ಕೆ ಸೊಬಗನ್ನು ತಂದುಕೊಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಎಷ್ಟೊಂದು ವಿಚಾರಗಳನ್ನು ತುಂಬಿಕೊಂಡಿರ್ತಕ್ಕಂತಹ ಕೇವಲ ಮೂರು ಪದಾರ್ಥಗಳು ನಮಗೆ ಬಹಳ ಸುಲಭ ಸಾಧ್ಯವಾಗಿ ಮಾಡಿಕೊಳ್ತಕ್ಕಂತಹ ಈ ಟೀಯನ್ನು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಮುಖದಲ್ಲಿ ಬರುವಂತಹ ಸುಕ್ಕುಗಳು ನಿವಾರಣೆ ಆಗುತ್ತೆ, ಮುಖ ಕಾಂತಿಯುಕ್ತವಾಗುತ್ತೆ. ಫೇಸ್ ಇಸ್ ದ ಇಂಡೆಕ್ಸ್ ಆಫ್ ಮೈಂಡ್ ಅಂತ ಹೇಳ್ತಾರೆ. ಮುಖವನ್ನು ನೋಡುವಾಗಲೇ ಇವರ ಮನಸ್ಸು, ಇವರು ಹೇಗಿದ್ದಾರೆ, ಸಂತೋಷವಾಗಿದ್ದಾರಾ, ಚಿಂತಾಕ್ರಾಂತರಾಗಿದ್ದಾರಾ, ಬರೀ ಸಮಸ್ಯೆಗಳ ಜೊತೆಯಲ್ಲೇ ಇದ್ದಾರಾ, ಎಲ್ಲವನ್ನು ಬರೀ ಕೇವಲ ಮುಖವೇ ಹೇಳಿಬಿಡುತ್ತೆ. ಅಂತಹ ಅದ್ಭುತವಾಗಿರೋ ಟೀಯನ್ನು ಇವತ್ತು ಮಾಡಿದ್ದೀವಿ. ಇದು ರೆಡಿಯಾಗಿದೆ, ಶೋಧಿಸ್ಕೊಂಡು ಕುಡಿಯೋಣ, ಒಳ್ಳೆಯ ಆರೋಗ್ಯವನ್ನು ಪಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಆರಬೇಕು. ಆರಿದ ನಂತರ ಇದಕ್ಕೆ ಸ್ವಲ್ಪ ಜೇನಿನ ಮಿಶ್ರಣವನ್ನು ಹಾಕ್ಕೋಬೇಕು. ಬಿಸಿಯಾಗಿರುವಾಗಲೇ ಜೇನನ್ನು ಹಾಕಬಾರ್ದು. ಈಗಿನ್ನು ತುಂಬ ಬಿಸಿ ಇರೋದರಿಂದ ಆರಿದ ನಂತರ ಜೇನು ಮಿಶ್ರಣ ಮಾಡಿ ಇದನ್ನು ಸೇವನೆಯನ್ನು ಮಾಡಬೇಕು. ತುಂಬ ಸಮಸ್ಯೆ ಇರ್ತಕ್ಕಂಥವರು ಸ್ವಲ್ಪ ವಾರದಲ್ಲಿ ಎರಡೆರಡು ಬಾರಿ ಆದರೂ ಮಾಡಿಕೊಂಡು ಸೇವನೆ ಮಾಡ್ತಾ ಬಂದರೆ ಅವರಿಗೆ ಭಾಳ ಶೀಘ್ರವಾಗಿ ಸಮಸ್ಯೆ ಪರಿಹಾರ ಆಗೋದಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ಎಲ್ಲರಿಗೂ ಕೂಡ ಈ ವಿಚಾರವನ್ನು ತಿಳಿಸಿ, ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ನನ್ನ ಪುಸ್ತಕವನ್ನು ಕೊಂಡುಕೊಳ್ಳಿ. ಪುಸ್ತಕದಲ್ಲಿ ಈ ರೀತಿಯ ನೂರಾರು ವಿಚಾರಗಳನ್ನು ಬರೆದಿದ್ದೀನಿ. ಅಂಗೈಯಲ್ಲಿ ಆರೋಗ್ಯ ಬೈ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅಂತಿದೆ, ಭಾಗ ಒಂದು ಭಾಗ ಎರಡು ಇದೆ. ಅದರ ಜೊತೆಗೆ ಸೌಂದರ್ಯ ಅನ್ನುವ ಒಂದು ಪುಸ್ತಕ ಇದೆ, ಅದರಲ್ಲಿ ಈ ಸೌಂದರ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿವರಗಳು ಕೂಡ ಸಿಕ್ಕುವಂತೆ ಇದೆ. ಮತ್ತು ಇದನ್ನೆಲ್ಲವನ್ನು ಕೂಡ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಇಂದು ನಿಮಗೆ, ನಾಳೆ ನಿಮ್ಮ ಮಕ್ಕಳಿಗೆ, ನಾಡಿದ್ದು ನಿಮ್ಮ ಮೊಮ್ಮಕ್ಕಳಿಗೆ, ಎಲ್ಲರಿಗೂ ಪುಸ್ತಕದ ಭಂಡಾರವೇ ಹಾಗೆ. ಶತಮಾನಗಳಿಂದ ಇರತಕ್ಕಂತಹ ಪುಸ್ತಕಗಳು ನಮಗೆ ಇವತ್ತಿಗೂ ಕೂಡ ಅನೇಕ ವಾಚನಾಲಯಗಳಲ್ಲಿ ಸಿಕ್ಕುವಂತೆ ಇದೆ. ಹೇಗೆ ಸಾಧ್ಯ ಅಂದರೆ, ಇದನ್ನು ರಕ್ಷಣೆ ಮಾಡಿಕೊಂಡ್ರೆ ನಾವು ಯಾವ ಕಾಲಕ್ಕೂ ಕೂಡ ಈ ಒಂದು ಯಾವ್ಯಾವ ಹಳೆಯದಿಂದ ಬಂದಿರತಕ್ಕಂತಹ ವಿಚಾರಗಳೆಲ್ಲವನ್ನು ಈ ಪುಸ್ತಕಗಳಲ್ಲಿ ಇರುತ್ತಲ್ವ, ಅದು ನಮಗೆ ಯಾವ ಕಾಲಕ್ಕೂ ಸಹಾಯವನ್ನು ಮಾಡ್ತಕ್ಕಂಥದ್ದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೆ ನಮಸ್ತೆ.